ಇಸ್ನ ಹಬೀಬ್ ಖಾನ್ ಯಾರು ಅನ್ನೋದು ಗೊತ್ತಾಯ್ತು. ನಾಲ್ಕನೇ ಪತ್ನಿ ಅರೆಸ್ಟ್ ಆದ್ಲ ಆಕೆ ಅನ್ನೋದು ದೊಡ್ಡ ಪ್ರಶ್ನೆ. ಆಕೆಯ ಜೊತೆಗೆ ಇಸ್ನ ಹಬೀಬ್ ಖಾನ್ ನ ಅಣ್ಣ ಜುನೈದ್ ಖಾನ್ ಅರೆಸ್ಟ್ ಆದ್ನ ಅನ್ನೋದು ಎರಡನೇ ಪ್ರಶ್ನೆ. ನಿಮ್ಮ ಮುಂದೆ ಎಲ್ಲ ಫೋಟೋಗಳನ್ನ ನಾವಿಡ್ತಾ ಇದ್ದೀವಿ ಇವಾಗ. ದಿಸ್ ಇಸ್ನ ಹಬೀಬ್ ಖಾನ್, ಮನ್ಸೂರ್ ನಾಲ್ಕನೇ ಪತ್ನಿ. ಪವರ್ ಟಿ ವಿಯ ಬಿಗ್ ಎಕ್ಸ್ಕ್ಲೂಸಿವ್ ಫೋಟೋ ನಿಮ್ಮ ಮುಂದೆ. ಈಕೆ ಕೂಡ ಎಸ್ಕೇಪ್ ಆಗಿದ್ದಾಳೆ ಅಂತ ಬಹಳ ದೊಡ್ಡ ಮಾತುಗಳು ಬರ್ತಾ ಇತ್ತು, ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳಾಗ್ತಾ ಇತ್ತು. ಆದರೆ ನಮಗಿವಾಗ ಸಿಕ್ಕಿರೋ ಅಪ್ಡೇಟ್ನ ಪ್ರಕಾರ ಪೊಲೀಸರು ಈಕೆಯನ್ನು ಅರೆಸ್ಟ್ ಮಾಡಿರುವ ಸಾಧ್ಯತೆ ಇದೆ, ತಳ್ಳಿ ಹಾಕುವ ಹಾಗಿಲ್ಲ. ಖಡಾಖಂಡಿತವಾಗಿಯೂ ಕೂಡ ಈಕೆ ಜೊತೆಗೆ ಜುನೈದ್ ಖಾನ್ ಅನ್ನುವ ಈಕೆಯ ಅಣ್ಣ, ಹರ್ ಬ್ರದರ್, ಆಲ್ಸೋ ಹ್ಯಾಸ್ ಬೀನ್ ಅರೆಸ್ಟೆಡ್ ಅನ್ನುವ ದೊಡ್ಡ ವಿಷಯ ಇದೆ. ಇವೆಲ್ಲದರ ಬಗ್ಗೆ ಇಂಚಿಂಚು ಮಾಹಿತಿಯನ್ನು ಪವರ್ ಟಿ ವಿ ಕಲೆ ಹಾಕ್ತಾ ಇದೆ, ಇಂಚಿಂಚು ಮಾಹಿತಿ ಪವರ್ ಟಿ ವಿ ಕಲೆ ಹಾಕ್ತಾ ಇದೆ. ನಮ್ಮ ತನಿಖಾ ತಂಡದ ಬಗ್ಗೆ ಭಾಳ ಸಲ ನಾವು ಹೇಳ್ತಾ ಇರ್ತೀವಿ, ನಮ್ಮ ತನಿಖಾ ತಂಡ ಅತ್ಯಂತ ಕ್ಷಿಪ್ರಗತಿಯಲ್ಲಿ ಕೆಲಸ ಮಾಡ್ತಾ ಇದೆ, ಅತ್ಯಂತ ವೇಗವಾಗಿ ಕೆಲಸ ಮಾಡ್ತಾ ಇದೆ. ಎಲ್ಲ ವಿಷಯಗಳನ್ನು ನಿಮ್ಮ ಮುಂದೆ ನಾವು ಇಡುವುದಕ್ಕೆ ಹೊರಟಿದ್ದೀವಿ ಮತ್ತು ಇಡ್ತಾ ಇದ್ದೀವಿ ಕೂಡ. ಈಕೆ ಇಸ್ನ ಹಬೀಬ್ ಖಾನ್, ಶೀಸ್ ಇಸ್ನ ಹಬೀಬ್ ಖಾನ್, ದಿ ಫೋರ್ತ್ ವೈಫ್ ಆಫ್ ಮನ್ಸೂರ್ ಖಾನ್. ಮನ್ಸೂರ್ ಖಾನ್ ಬಲಗಡೆ ಭಾಗದಲ್ಲಿ ಯಾವುದೋ ಒಂದು ಪ್ರೋಗ್ರಾಮಲ್ಲಿ ಆತ ಮೀಡಿಯಾದವ್ರ ಮುಂದೆ ಮಾತಾಡ್ತಿರೋದನ್ನು ಗಮನಿಸ್ತಾ ಇದ್ದೀರಿ. ಎಡಗಡೆ ಭಾಗದಲ್ಲಿ ಆ ತನ್ನ ನಾಲ್ಕನೇ ಪತ್ನಿ ಇಸ್ನ ಹಬೀಬ್ ಖಾನ್, ಇವರಿಬ್ಬರೂ ಜೊತೆಗೂಡೋಗಿದ್ದಾರೆ ಅಂತಿತ್ತು. ಇನ್ಫ್ಯಾಕ್ಟ್ ನಾವು ಮೂರು ಜನ ಹೆಂಡ್ತಿರು ಅಂತಲೇ ಪ್ರಸಾರ ಮಾಡಿದ್ವಿ ನಾವೇ. ಈಗ ಗೊತ್ತಾಗಿದೆ ಓಡ್ ಹೋದ ಮೇಲೆ ನಾಲ್ಕನೇ ಪತ್ನಿ ಕೂಡ ಇದ್ದಾರೆ, ಅವರು ಇವರೇ ಅಂತ. ಇವರ ಪಾಲುದಾರಿಕೆ ಬಗ್ಗೆಯೂ ಪ್ರಶ್ನೆ ಆಗ್ತಾ ಇದೆ. ಬಾಯ್ ಬಿಡಿಸ್ಬೇಕು ಅಂತಂದರೆ ಬಂಧನ ಆಗಲೇಬೇಕು, ಪೊಲೀಸರು ಮಾಡಲೇಬೇಕು. ನಮ್ಮ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನ ಅಧಿಕಾರಿಗಳ ಬಗ್ಗೆ ನಮಗೆ ಭಾಳ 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 ನಂಬಿಕೆ ಇದೆ, ಯಾಕಂದರೆ ಅಲ್ಲಿರೋರೆಲ್ಲ ಟಫ್ ಕಾಪ್ಸ್, ಅಲ್ಲಿರೋರೆಲ್ಲ ಫ್ಯಾಂಟಾಸ್ಟಿಕ್ ಕಾಪ್ಸ್. ಗಿರೀಶ್ ಅವರಿಂದ ಹಿಡಿದು ಖಾಸಿಂ ಖಾನ್ ಅವರಿಂದ ಹಿಡಿದು ಎ ಸಿ ಪಿ ಬಾಲರಾಜ್ ಅವರಿಂದ ಹಿಡಿದು ಅಬ್ಸಲ್ಯೂಟ್ಲಿ ಫ್ಯಾಂಟಾಸ್ಟಿಕ್ ಕಾಪ್ಸ್ ಅವರೆಲ್ಲರೂ ಕೂಡ, ರವಿಕಾಂತೇಗೌಡರು ಎಲ್ಲರೂ ಕೂಡ. ಆದುದರಿಂದ ನಮ್ಮ ಪ್ರಶ್ನೆ ಇವರನ್ನು ಬಾಯ್ ಬಿಡಿಸುವ ಸಾಧ್ಯತೆ ಖಡಾಖಂಡಿತವಾಗಲೂ ಕೂಡ ತಳ್ಳಿ ಹಾಕುವ ಹಾಗಿಲ್ಲ. ನೋಡಿ, ಪೊಲೀಸರು ಈ ಎಲ್ಲ ವಿಷಯಗಳನ್ನು ಬಾಯಿ ಬಿಡಿಸೋದಕ್ಕೆ ಅರೆಸ್ಟ್ ಮಾಡಿರುವ ಸಾಧ್ಯತೆ ಖಡಾಖಂಡಿತವಾಗಲೂ ಕೂಡ ಇದೆ, ಅದನ್ನು ತಳ್ಳಿ ಹಾಕುವ ಹಾಗಿಲ್ಲ. ಇಸ್ನ ಜೊತೆಗೆ ಜುನೈದ್ ಖಾನ್ ಅನ್ನುವ ಈಕೆಯ ಅಣ್ಣನನ್ನು ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಪ್ರಶ್ನೆ ಇರೋದೇನು ಅಂತಂದರೆ ಯಾರನ್ನು ಅರೆಸ್ಟ್ ಮಾಡಿದ್ದಾರೆ ಅಂತಲ್ಲ, ಯಾವಾಗ ಇನ್ವೆಸ್ಟರ್ಸ್ನ ಹೂಡಿಕೆದಾರರ ದುಡ್ಡು ವಾಪಸ್ ಸಿಗುತ್ತೆ ಅಂತ. ಸಾವಿರಾರು ಕೋಟಿ ಇನ್ವೆಸ್ಟ್ ಮಾಡಿದ್ದಾರೆ, ಸಾವಿರಾರು ಕೋಟಿ, ಎಲ್ಲ ಮೈಕ್ರೋ, ಎಲ್ಲ ಗಲ್ಲಿಬಲ್ ಇನ್ನೋಸೆಂಟ್ ಪೀಪಲ್. ಎಚ್ಚರಿಕೆ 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 ಅಂತ ಎಚ್ಚರಿಕೆಗಳ ಮೇಲೆ ಎಚ್ಚರಿಕೆ ಅವ್ರಿಗೆ ಕೊಡಲಾಗಿತ್ತು, ತಲೆ ಕೆಡಿಸ್ಕೊಳ್ಳೇ ಇಲ್ಲ. ಈಗ ಪಾಪ ಅವರೆಲ್ಲ ಅನಾಥವಾಗಿ ಬಿಟ್ಟಿದ್ದಾರೆ, ಪುಟ್ಟ ಪುಟ್ಟ ಕಂದಮಗಳನ್ನು ಕರ್ಕೊಂಬರ್ತಿದ್ದಾರೆ. ಊಟಕ್ಕೆ ದುಡ್ಡಿಲ್ಲ ಪಾಪ ಅವ್ರಿಗೆ, ಎಷ್ಟೋ ಜನಕ್ಕೆ ನೀರು ಕುಡಿಯೋದಕ್ಕೆ ದುಡ್ಡಿಲ್ಲ ಪಾಪ ಅವ್ರಿಗೆ. ಹೆಣ್ಮಕ್ಳಿಗಂತೂ ಪಾಪ ಶೌಚಾಲಯ ಬಳಸೋದಕ್ಕೆ ಪಾಪ ಬಹಳ ಕಷ್ಟ ಆಗ್ತಾಯಿದೆ.